ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಗೋವಿಂದನಿಂದ ಆನಂದ ಹೊಂದಿರುವ ಸ್ವಾಮಿ ವೈಕುಂಠ ವಾಸನಾ ಕೋಮಲೆ ಈ ನಿನ್ನ ರಾಗದ ಕೋಗಿಲೆ ಬಾನನ್ನವಳೆ ಚೆಲುವ ಸುಂದರಿ ಬಾನನ್ನವಳೆ ಅತಿಲೋಕ ಸುಂದರಿ ವೈಕುಂಠ ವಾಸನಾ ಕೋಮಲೆ ಈ ನನ್ನ ರಾಗದ ಕೋಗಿಲೆ ಬಾನನ್ನವಳೆ ಚೆಲುವ ಸುಂದರಿ ಬಾನನ್ನವಳೆ ಅತಿಲೋಕ ಸುಂದರಿ ವೈಕುಂಠ ವಾಸನಾ ಕೋಮಲೆ ನಿನ್ನ ನಡೆಯ ಕಂಡು ವಂಶ ನಾಚಿತು ನಿನ್ನ ಮಾತ ಕೇಳಿ ಗಿಳಿಯು ಸೋತಿತು ನಿನ್ನ ನಡೆಯ ಕಂಡಿಯಂಸ ನಾಚಿತು ನಿನ್ನ ಮಾತ ಕೇಳಿ ಗಿಳಿಯು ಸೋತಿತು ನಿನ್ನ ನಾಟ ಕಂಡು ನವಿಲು ಕುಣಿಯಲಾಯಿತು ನಿನ್ನ ನಾಟ ಕಂಡು ನವಿಲು ಕುಣಿಯಲಾಯಿತು ಭ್ರಮರ ನಿನ್ನ ಹಾಡು ಕೇಳಿ ಆಡಲಾಯಿತು ಭ್ರಮರ ನಿನ್ನ ಹಾಡು ಕೇಳಿ ಆಡಲಾಯಿತು ಬಾನನ್ನವಳೆ ಚೆಲುವ ಸುಂದರಿ ಬಾನನ್ನವಳೆ ಲೋಕ ಸುಂದರಿ ವೈಕುಂಠ ವಾಸನಾ ಕೋಮಲೆ ಈ ನನ್ನ ರಾಗದ ಕೋಗಿಲೆ ಬಾನನ್ನವಳೆ ಚೆಲುವ ಸುಂದರಿ ಬಾನನ್ನವಳೆ ಅತಿಲೋಕ ಸುಂದರಿ ನಿನ್ನ ಅಂದ ಕಂಡು ಚಂದ್ರ ನಾಚಿದ ನಾಚಿ ಮೋಡದೊಳಗೆ ಹಿಡಿಕಿ ನೋಡಿದ
ನಾಚಿದ ನಾಚಿ ಮೋಡದೊಳಗೆ ಹಿಡಿಕಿ ನೋಡಿದ ನಿನ್ನಂತ ಅಂದಗಾತಿ ಎಲ್ಲೂ ಕಾಣೆನು ನಿನ್ನಂತ ಅಂದಗಾತಿ ಎಲ್ಲೂ ಕಾಣೆನು ಅತ್ಯಂದಗಾತಿ ನಾನು ನಿನಗೆ ಸೋತು ಹೋದೆನು ಚಂದಗಾತಿ ನಾನು ನಿನಗೆ ಸೋತು ಹೋದೆನು ಬಾ ನನ್ನವಳೇ ಚೆಲುವ ಸುಂದರಿ ಬಾ ನನ್ನವಳೇ ಲೋಕ ಸುಂದರಿ ವೈಕುಂಠ ವಾಸನ ಕೋಮಲೆ ಈ ನಂದರಾಗದ ಕೋಗಿಲೆ ಬಾ ನನ್ನವಳೇ ಚೆಲುವ ಸುಂದರಿ ಬಾ ನನ್ನವಳೇ ಅತಿ ಲೋಕ ಸುಂದರಿ ವೈಕುಂಠ ವಾಸನ ಕೋಮಲೆ ದೇವಿ ನಭೋ ಮಂಡಲದ ನಕ್ಷತ್ರದಂತೆ ಮಿಲುಗುತ್ತಿರುವ ಈ ನಿನ್ನ ಕಣ್ಣುಗಳು ಸೌಗಂಧಿಕೆಯರು ರಸವನ್ನು ಹೊರಸೂಸಿ ರಸಿಕತೆಯನ್ನು ರಣಕೇಕೆಯ ಹಾಗೆ ಮಾಡುವ ಕೋಮಲವಾದ ನಿನ್ನ ಹದರಗಳು ಮುನಿಗಳನ್ನೇ ಮಂತ್ರಮುಕ್ತನಾಗಿ ಮಾಡುವ ನಿನ್ನೀ ಕಮಲದ ಮುಖವು ನನ್ನ ಮನದಲ್ಲಿರುವ ಮನ್ಮಥನನ್ನು ಕೆಣಕಿ ನಿನ್ನನ್ನು ಮುದ್ದಿಸುವಂತೆ ಮಾಡುತ್ತಿದೆ ಆಹಾ ಆಹಾ ಸ್ವಾಮಿ ದೇವೋತ್ತಮನ ತೋಳ್ತೆಕ್ಕೆಯಲ್ಲಿ ಬಂದಿಯಾಗಿರುವ ಭಾಗ್ಯನಿಧಿ ನಾನಾಗಿರುವಾಗ ಈ ನಿಮ್ಮ ಹೊಗಳಿಕೆ ಮಾತುಗಳು ನನ್ನನ್ನು ಮಂತ್ರಮುಗ್ಧಳನ್ನಾಗಿ ಮಾಡಿದೆ ಅಲ್ಲದೆ ಈ ನಿಮ್ಮ ಸುಮ ಕೋಮಲವಾದ ತೋಳಿನಲ್ಲಿ ನಾನು ನಾಚಿ ನೀರಾಗುವಂತೆ ಮಾಡುತ್ತಿದೆ ಸಿರಿದೇವಿ ಕೇವಲ ನನ್ನ ತೋಳಿನ ತೆಕ್ಕೆಯಲ್ಲಿ ನೀನು ಬಂದಿಯಾಗಿಲ್ಲ ನನ್ನ ಹೃದಯ ಮಂದಿರದಲ್ಲಿ ಪ್ರೇಮ ದೇವತೆಯಾಗಿ ಸದಾಕಾಲ ನಿನ್ನ ಪ್ರೇಮವನ್ನು ಉಣಬಡಿಸುತ್ತಿರುವೆ ಆಹಾ ಮುತ್ತಿನ ಮಳೆ ಕರೆಯುತ್ತಿರುವೆ ಹಾಲಿಂಗನದ ಅಭಿಷೇಕವನ್ನೇ ದಾರೆ ಎರಿತಿರುವೆ ಸ್ವಾಮಿ ನಿಮ್ಮ ಮನದಾಂತರ್ಯದ ನುಡಿಗಳು ನನ್ನನ್ನು ಪ್ರೀತಿಯ ಸುಳಿಗೆ ಸಿಲುಕಿಸಿ ನಿಮ್ಮ ಕಡೆಗೆ ಬರಸಿಳಿಯುತ್ತಿದೆ ಅಲ್ಲದೆ ಈ ನನ್ನ ತೋಳುಗಳು ನಿಮ್ಮ ಆಲಿಂಗನಕ್ಕಾಗಿ ಕಾತರಿಸುತ್ತಿದೆ ಕೇವಲ ಆಲಿಂಗನವಲ್ಲ ಆಹಾ ಆತ್ಮಗಳ ಮಿಲನ ಪ್ರೀತಿಯ ಸಮ್ಮಿಲನ ಅಂತರಂಗವನ್ನು ಅರಿತಿರುವ ಸತಿ ನೀನಾಗಿರುವೆ ನನ್ನ ಹೃದಯದ ಒಡತಿ ಅದಕ್ಕಾಗಿ ನನ್ನ ವಕ್ಷ ಸ್ಥಳದಲ್ಲಿ ನಿನಗಾಗಿ ಕಟ್ಟಿರುವೆನು ಪ್ರೀತಿಯ ವಸತಿ ಆಹಾ ದೇವಿ ಸ್ವಾಮಿ ಅಲ್ಲಿ ನೋಡು ಆ ದೈತ್ಯನ ಉಪಟನವನ್ನು ತಾಳಲಾರದೆ ಮುರಹಾರಿಯಾದ ನನ್ನನ್ನು ಮೊರವಕ್ಕಲು ದೇವತೆಗಳೆಲ್ಲ ಆಗಮನಿಸುತ್ತಿದ್ದಾರೆ ಅವರ ಬರುವಿಕೆಯನ್ನು ನೋಡುತ್ತಾ ಈ ಪೀಠದಲ್ಲಿ ಕುಳಿತುಕೊಳ್ಳಣಿವೆ ಹಾಗೆ ನಾರಾಯಣ ನಾರಾಯಣ ಬನ್ನಿ. ಏನಾಯ್ತು ಜಯ ವಿಜಯರೇ ಏನಾದರೂ ವಿಶೇಷವಿರುವುದೇ ದುಷ್ಟ ಶಿಕ್ಷಕನಾಗಿ ಶಿಷ್ಟ ರಕ್ಷಕನಾಗಿ ರಾರಾಜಿಸುತ್ತಿರುವ ನಿನಗೆ ತಿಳಿಯದೇನಿದೆ ಸ್ವಾಮಿ ಲಕ್ಷ್ಮೀಶ ಆಪತ್ ಬಾಂಧವ ಈ ದಿಕ್ಪಾಲಕರಿಗೆ ನೀನೇ ದಿಕ್ಕು ದೇವ ನಾವು ನಿಮ್ಮ ಆಜ್ಞಾಧಾರಕರಾಗಿರುವಾಗ ನಮಗೇಕೆ ಭಯದ ಚಿಂತೆ ನೀನಿದ್ದು ನಮಗೆ ಭಯವೇ ತಂದೆ ಆ ಅಸುರರು ಅಟ್ಟಹಾಸದಿಂದ ಮೆರೆಯುತ್ತಿದ್ದಾರೆ ಅವರನ್ನು ವಧಿಸಬೇಕೆಂದು ಕೇಳಿಕೊಳ್ಳುತ್ತೇವೆ ಶ್ರೀಮನ್ನಾರಾಯಣನಿಗೆ ನಮೋ ನಮಃ. ಬಾನಾರದ ಏನಾದರೂ ವಿಶೇಷ ಉಂಟೆ ಪರಮಾತ್ಮ ಈ ದೇವತೆಗಳಿಗೆ ಒದಗಿರುವುದೇ ಒಂದು ವಿಶೇಷ. ಹೇಗಾದರೂ ಮಾಡಿ ಇವರ ಸಂಕಷ್ಟಗಳನ್ನು ಪರಿಹರಿಸಬೇಕೆಂದು ಬೇಡಿಕೊಳ್ಳುವನು ಪರಮಾತ್ಮ. ಇಲ್ಲ ಇಂದ್ರಾದಿ ದೇವತೆಗಳೇ ಆ ದೈತ್ಯನನ್ನು ನಾನು ಸಂಹರಿಸುತ್ತೇನೆ ಇನ್ನು ನೀವು ನಿಶ್ಚಿಂತೆಯಿಂದ ಇರಿ ಸ್ವಾಮಿ ಮನಮಾಕನಾಗಿಯೇ ಪ್ರಿಯ ಸೋದರಿ
ನಗೆಯ ವಯ್ಯಾರದೊಳ್ಳು ನಗು ಬೀರೆ ಬಾಮಿನಿ ಮನಮಗನಾಗಿ ಪ್ರಿಯ ಸುಂದರಿ ಪಾಲ್ಗಡಲ ಕಡಲು ಜನಿಸಿದಂತೆ ಭೋಗಗೊಂಡೆ ವರರಮಣಿ ಪಾಲ್ಗಡಲ ಕಡಲು ಜನಿಸಿದಂತೆ ಭೋಗಗೊಂಡೆ ವರರಮಣಿ ಪ್ರಣಯ ದೇವಿ ನಾನು ನಿನ್ನ ಭರಿಸಿದೆ ಸುಗಂಧದಲ್ಲಿ ಸುಬೋಧೆಯಲ್ಲಿ ವರಪಡಿದೆ ಸುಮಕೋಮಲ್ಲ ನನ್ನ ಚಿರಾಣಿ ಸುಮಕೋಮಲ್ಲ ನನ್ನ ಚಿರಾಣಿ ಅನುರಾಗದಿಲ್ದೆಲ್ಲ ಬಳಿ ಸೇರುವಾನಿ ಅನುರಾಗದಿಲ್ದೆಲ್ಲ ಬಳಿ ಸೇರುವಾನಿ ಚೆಲುವ ನೋಡ ಸೌಂದರ್ಯ ರಾಶಿ ಕಣ್ತುಂಬ ನೋಡಿ ಮನಸೋದೆ ಈ ಚೆಲುವ ನೋಡೆ ಸೌಂದರ್ಯ ರಾಶಿ ಕಣ್ತುಂಬ ನೋಡಿ ಮನಸೋದೆ ವಿಧವೆಯ ನಿನ್ನ ಆನಂದದಿಂದ ಆಲೈಸುವನು ಬಳಿ ಬಾರೆ ಈ ಪ್ರಿಯತಮೆಯ ನಿನ್ನ ಆನಂದದಿಂದ ಆಲೈಸುವನು ಬಳಿ ಬಾರೆ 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 ದೇವಿಯೇ ಬಾರೆ ಬಾರೆ ದೇವಿಯೇ ಬಾರೆ ಬಳಿ ಬಾರೆ ನಗಬೀರೆ ಓ ಭಾಮಿನಿ ಬಾರೆ ಬಳಿ ಬಾರೆ ನಗಬೀರೆ ಓ ಭಾಮಿನಿ ಬಾರೆ ಬಳಿ ಬಾರೆ ನಗಬೀರೆ ಓ ಭಾಮಿನಿ ಮನಮೋಹನಾಗಿ ಪ್ರಿಯ ಸುಂದರಿ ನಗೆಯ ವಯ್ಯಾರದೊಳು ನಗು ಬೀರೆ ಭಾಮಿನಿ ಮನಮೋಹನಾಗಿ ಪ್ರಿಯ ಸುಂದರಿ ಪ್ರಿಯ ಸುಂದರಿ ಪ್ರಿಯ ಸುಂದರಿ ದಿವಿಜರ ಕೆಣಕುವ ಗಂಡೆದೆ ಗುಂಡಿಗೆ ಯಾವ ಗಂಡಿಗಿದೆ ಜಗದೊಳು ಯಾವ ಗಂಡಿಗಿದೆ ಕೆಣಕುವ ಗಂಡೆದೆ ಗುಂಡಿಗೆ ಯಾವ ಗಂಡಿಗಿದೆ ಜಗದೊಳು ಯಾವ ಗಂಡಿಗಿದೆ ಲೋಕ ಲೋಕದೊಳಗೆ ಸರಿಸಾಟಿ ಯಾರು ಎನಗೆ ಲೋಕ ಲೋಕದೊಳಗೆ ಸರಿಸಾಟಿ ಯಾರು ಎನಗೆ ಮಣ್ಣ ಮುಕ್ಕಿಸುವೆನು ಎದುರಾದ ವೈರಿಗಳಿಗೆ ಮಣ್ಣ ಮುಕ್ಕಿಸುವೆನು ಎದುರಾದ ವೈರಿಗಳಿಗೆ ಹೊರಬಲ ವಜಬಲ ಎನಗಿರಲು ಹೊರಬಲ ವರಬಲ ಎನಗಿರಲು ಸಾವನು ಗೆದ್ದವನಾಗಿರಲು ಹೊರಬಲ ಭುಜಬಲ ಎನಗಿರಲು ಸಾವನು ಗೆದ್ದವನಾಗಿರಲು ದಿವಿಜರ ಕೆಣಕುವ ಗಂಡದ ಗುಂಡಿಗೆ ಯಾವ ಗಂಡಿಗಿದೆ ಜಗದೊಳು ಯಾವ ಗಂಡಿಗಿದೆ ಮದವ ಮುರಿದು ಬರುವೆ ಛಲವಂತು ನಾನು ಮೆರವೆ ಮದವ ಮುರಿದು ಬರುವೆ ಛಲವಂತು ನಾನು ಮರವೆ ಸೊಕ್ಕ ಮುರಿದು ಅವರ ಸದೆ ಬಡಿದು ನಾನು ತರುವೆ ಸೊಕ್ಕ ಮುರಿದು ಅವರ ಸದೆ ಬಡಿದು ನಾನು ತರುವೆ ಹದಮರ ಮದವನ್ನು ಛೇದಿಸುವೆ ಹದಮರ ಮದವನ್ನು ಛೇದಿಸುವೆ ಅಮರಾವತಿಯಳು ಗರ್ಜಿಸುವೆ ಹದಮರ ಮದವನ್ನು ಛೇದಿಸುವೆ
ಅಮರಾವತಿಯಳು ಗರ್ಜಿಸುವೆ ಗಿರಿಜರ ಕೆಣಕುವ ಗಂಡದ ಗುಂಡಿ ಯಾವ ಗಂಡಿಗಿದೆ ಜಗದೊಳು ಯಾವ ಗಂಡಿಗಿದೆ ಜಗದೊಳು ಯಾವ ಗಂಡಿಗಿದೆ ಜಗದೊಳು ಯಾವ ಗಂಡಿಗಿದೆ ದಿಕ್ಪಾಲಕರೇ ಶ್ರೀಮನ್ನಾರಾಯಣನ ಬೆಂಬಲವು ಬಲವು ಹೊಂದಿರುವ ನಾವು ಆ ದೈತ್ಯ ದಾನವನಿಗೆ ಹೆದರಬೇಕಾಗಿಲ್ಲ. ಮಹೇಂದ್ರ, ಇನ್ನು ಬಾಯದ ಮಾತಲ್ಲಿಂದ ಬಂತು ಮಹೇಂದ್ರ. ಈ ದಿಕ್ಪಾಲಕರನ್ನು ಕೆಳಗುವ ಶಕ್ತಿ ಅವರಿಗೆಲ್ಲಿದ? ಅಮರೇಂದ್ರ, ಆ ದಾನವರಿಗಿಂತ ನಾವೇನು ಕಡಿಮೆ ಇಲ್ಲ. ಶಸ್ತ್ರಾಸ್ತ್ರ ನಿಪುಣರು, ಅಸಮಬಲರು ಆದ ಈ ದಿಕ್ಪಾಲಕರ ಮುಂದೆ ಕುನ್ನಿಗಳು ಯಾವ ಲೆಕ್ಕ? ಮಹೇಂದ್ರ, ಆ ಅಸುರರ ಸೊಕ್ಕನ್ನು ಮುರಿದು ಅವರ ಅಟ್ಟಹಾಸವನ್ನು ಕೊನೆಗಾಣಿಸುತ್ತೇವೆ. ಮಹೇಂದ್ರ, ಆ ಹಿರಣ್ಯಕಶಿಪು ಇಲ್ಲಿಗೆ ಬಂದರೆ ಅವನಿಗೆ ಹಂತವನ್ನೇ ಕಾಣಿಸುತ್ತೇನೆ. ಧೀರರು ನಾವು ಸೂರರು, ಧೀರರು ನಾವು ಸೂರರು. ಮೂರು ಲೋಕದೊಳಗೆ ಲವಣಾರು ಸಡಿಸವರು. ಮೂರು ಲೋಕದೊಳಗೆ ಲವಣಾರು ಸಡಿಸವರು. ಧೀರರು ನಾವು ಸೂರರು, ಸೂರರು ನಾವು ಧೀರರು, ಧೀರರು ನಾವು ಸೂರರು. ಓ ದಾನವೇಂದ್ರ, ದಾನವೇಂದ್ರ, ಸ್ವಾಗತ ಸ್ವಾಗತ ಸುಸ್ವಾಗತ. ಶಾಂತನಾಗು ಶಾಂತನಾಗು. ಇಷ್ಟೊಂದು ಆಗ್ರಹವೇಕೆ ಸಹೋದರ? ಅವನಿಲ್ಲದ ಸಮಯದಲ್ಲಿ ಅಂತಃಪುರವನ್ನು ಪ್ರವೇಶಿಸಿ ಗರ್ಭಿಣಿಯಾಗಿರುವ ನನ್ನ ಪತ್ನಿಯನ್ನು ಗರ್ಭಪಾತ ಮಾಡಲು ಪ್ರಯತ್ನಿಸಿದೆಯಾ ದ್ರೋಹಿ! ಸುಳ್ಳು ಸುಳ್ಳು. ಅತ್ತಿಗೆ ಒಂಟಿಯಾಗಿದ್ದಾಳಲ್ಲ, ಸ್ವರ್ಗಕ್ಕೆ ಬರಲಿ, ಬಯಕೆಗಳನ್ನೆಲ್ಲ ತೀರಿಸಿಕೊಳ್ಳಲಿ ಎಂದು. ಒಟ್ಟಿದರೆ ಕಾಲು ಹಿಡಿಯುವುದು, ಎಂದರೆ ಕಾಲು ಹಿಡಿಯುವುದು. ಅಣ್ಣಯ್ಯ, ನಾವು ಸಹೋದರರು. ನನ್ನನ್ನು ಕ್ಷಮಿಸುವ ಉದಾರ ಗುಣ ತೋರು. ಕ್ಷಮೆ, ನಿನಗೆ ಕ್ಷಮೆ. ಹೌದು, ಎಷ್ಟೇ ಆಗಲಿ ನಾನು ಸ್ವರ್ಗಾಧಿಪತಿಯಲ್ಲವೇ? ಸ್ವರ್ಗಾಧಿಪತಿ? ಯಾವನವನು ಸ್ವರ್ಗಾಧಿಪತಿ? ಸ್ವರ್ಗಾಧಿಪತಿ ನಾನು. ಎಲ್ಲರೂ ಹೇಳಿ, ಸ್ವರ್ಗಾಧಿಪತಿ ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ, ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ, ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ, ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ. ದಂಡಂ ದಶಗುಣಂ ಭವೆ. ದೇವತೆಗಳೇ, ಇನ್ನು ಮುಂದೆ ಮಂದಾರ ಪಾರಿಜಾತ ಪುಷ್ಪಗಳಿಂದ ನಮ್ಮ ಪಾದ ಪೂಜೆ ಮಾಡಬೇಕು. ಯಾರು ಯಾರು ಅಲ್ಲಿ ಹೋಗುತ್ತಿರುವವರು? ಬಾ ಹೀಗೆ, ಬಾ ಹೀಗೆ. ಅಣ್ಣಯ್ಯ, ಅವಳು ನನ್ನ ಪತ್ನಿ ಸಚಿದೇವಿ. ಅವಳ ತಂಟೆಗೆ ಹೋಗ್ಬೇಡ. ಛೀ, ಅವಿವೇಕಿ! ಕಂಡ ಹೆಣ್ಣಿಗೆಲ್ಲ ಕಣ್ಣು ಹಾಕುವ ಕಾಮಾಂಧರಾನೆಂದು ಭಾವಿಸಿದೆಯಾ? ಎಲ್ಲಿ ಆ ನಿನ್ನ ರಂಬೆ ಊರ್ವಶಿ? ರಂಬೆ, ಊರ್ವಶಿ, ಬನ್ನಿ ಬನ್ನಿ ಬನ್ನಿ. ನಮ್ಮ ಅಣ್ಣಯ್ಯ ದೈತ್ಯ ಚಕ್ರವರ್ತಿ ಕರೀತಿದ್ದಾರೆ, ಬನ್ನಿ ಬನ್ನಿ. ನೀವೇನೋ ರಂಬೆ ಊರ್ವಶಿ?
ಬಲೇ ಮಹೇಂದ್ರ, ನನಗೀಗ ಅರ್ಥವಾಯಿತು ನೀನೇಕೆ ಹೀಗೆ ಇಂದ್ರ ಪದವಿಗೆ ಸಾಯುತ್ತಿ ಎಂದು. ರಂಭಾದಿ ಊರ್ವಶಿಯರೇ, ನಿಮಗಿಂತ ನಮ್ಮ ರಾಕ್ಷಸ ಕಲಿಕೆಯೇ 1000 ಪಾಲಿಗೆ ಹೇಳು ತೊಲಗಿವಾಗಿ. ಸೇನಾಪತಿ ಹಸ್ತದಿಕ್ಪಾಲಕನಾದಿಯಾಗಿ ಎಲ್ಲರನ್ನು ಬಂಧಿಸಿ ನಮ್ಮ ಮನೆಗೆ ಸೆಳೆದುಕೊಂಡು ಬನ್ನಿ. ನಾನೀಗಲೇ ಆ ನನ್ನ ವೈರಿ ಹರಿಯನ್ನು ಸೇರಿ ಬರುತ್ತೇನೆ. ಶಂಭೋ ಶಂಕರ ಸಾಂಬ ಶಿವ ಶಂಭೋ ಶಂಕರ ಸಾಂಬ ಶಿವ ಅಂಬರಮಣನ ಗೌರಿ ಮನೋಹರ ಅಂಬರಮಣನ ಗೌರಿ ಮನೋಹರ ಶಂಭೋ ಶಂಕರ ಸಾಂಬ ಶಿವ ನಿರ್ಮಲನೆ ನಿರ್ಗುಣನೆ ನಿರ್ಮಲನೆ ನಿರ್ಗುಣನೆ ನೀಲಕಂಠನ ನಿಗಮ ಗೋಚರನ ನಾಗಾಭರಣನ ನಗಮುಖ ಸುಂದರನ ನೀಲಕಂಠನ ನಿಗಮ ಗೋಚರನ ನಾಗಾಭರಣನ ನಗಮುಖ ಸುಂದರ ಶಂಭೋ ಶಂಕರ ಸಾಂಬ ಶಿವ ಶಂಭೋ ಶಂಕರ ಸಾಂಬ ಶಿವ ಅಂಬರಮಣನ ಗೌರಿ ಮನೋಹರ ಅಂಬರಮಣನ ಗೌರಿ ಮನೋಹರ ಶಂಭೋ ಶಂಕರ ಸಾಂಬ ಶಿವ ಸಾಂಬ ಶಿವ ಸಾಂಬ ಶಿವ ಶಂಭೋ ಶಂಕರ ಶಂಭೋ ಮಹಾದೇವ. ಇಲ್ಲಿ ಯಾರೋ ಕುಳಿತಿರುವಂತಿದೆ. ಇವರನ್ನು ನೋಡಿದರೆ ಶಿವಯೋಗಿ ಅಂತ ಕಾಣುತ್ತಿರುವವರು. ಇರಲಿ, ಮಾತನಾಡಿಸುವೆನು. ಕರಣಂ ವ್ಯಾಪಾರ ಸಂಗಂ ಪರಿದಿದೆ ಕರಣಂ ವ್ಯಾಪಾರ ಸಂಗಂ ಪರಿದಿದೆ ನಿಜಾಸ್ತಾಗ್ರ ವಿನ್ಯಾಸ್ತಲಿಂಗಂ ವರಭಸ್ಮೋಧೂಳಿತ ಗಂಗಳ ವಲಯಿತ ರುದ್ರಾಕ್ಷಿ ಮಾಲಾನುಸಂಗಂ ಗಿರೀಶ ಗಿರೀಶ ಧ್ಯಾನಾಂತರಂಗಂ ಗಿರೀಶ ಧ್ಯಾನಾಂತರಂಗಂ ಮೇರವಾ ನಮಮ ಯೋಗೀಂದ್ರ ಸಾನಂದ ಸಾಂದ್ರಂ. ಶಿವಯೋಗೀಂದ್ರ, ನನ್ನ ಪ್ರಣಾಮಗಳನ್ನು ಸ್ವೀಕರಿಸಬೇಕೆಂದು ಬಿಟ್ಟು ನೀನು ಬ್ರಹ್ಮನ ಮೊಮ್ಮಗನು. ದೈತ ಕುಲಕ್ಕೆಲ್ಲ ನೀನೇ ಚಕ್ರವರ್ತಿ.
ಶಿವಯೋಗೀಂದ್ರ, ಈ ಪ್ರಪಂಚವೆಲ್ಲವನ್ನು ಗಲಪಡಿಸಿದರು ಆ ನನ್ನ ಕುಲ ವೈರಿಯಾದವರಿಗೂ ಎಲ್ಲೂ ಸಿಗುತ್ತಿಲ್ಲ. ಆತನು ಎಲ್ಲಿದ್ದಾನೆಂದು ತಿಳಿಸಿಕೊಡುವಿರಾ? ಹಾ ಹರಿಯು ಬಹಳ ಮಾಯಾವಿ. ಆ? ಆತನು ತನಗೆ ಬೇಕಾದವರಿಗೆ ಮಾತ್ರ ಕಾಣಿಸಿಕೊಳ್ಳು. ಈ ಕಪಟ ನಾಟಕಗಳಿಗೆಲ್ಲ ಅವನೇ ಸೂತ್ರಧಾರನು. ಸಾಕು, ಹೊಗಳಿಕೆ ಬೇಕಾಗಿಲ್ಲ. ಆತನು ಎಲ್ಲಿದ್ದಾನೆ ಎಂದು ತಿಳಿಸಿದರೆ ನಾನು ನೋಡಿಕೊಳ್ಳುತ್ತೇನೆ. ದೈತ್ಯೇಂದ್ರ, ಏನೆಂದು ಹೇಳಲಿ? ವೈಕುಂಠ, ಕ್ಷೀರಸಮುದ್ರ, ಜ್ಞಾನಿಗಳ ಹೃದಯ ಇವೇ ಆತನಿಗೆ ಇರಬೇಕಾದ 3 ಸ್ಥಳಗಳು. ಅಲ್ಲಿಗೆಲ್ಲ ಪರಾಕ್ರಮಿಯಾದ ನೀನು ಎಲ್ಲಿ ಬಂದು ಹಿಡಿದು ಬಿಡುವೆ ಅನ್ನುವಂದು ತಿಳಿದು ಹಾಗೋ ಅಲ್ಲಿ ನೋಡು. ಎಲ್ಲಿ ಎಲ್ಲಿ? ಇದೋ ಇಲ್ಲಿ ನೋಡು. ಎಲ್ಲಿ ಎಲ್ಲಿ? ದೈತ್ಯೇಂದ್ರ, ಆ ಶ್ರೀಹರಿಯು ನಿನ್ನ ಹೃದಯವನ್ನ ಒಕ್ಕಿರುವನು ನೋಡು. ನನ್ನ ಹೃದಯವನ್ನು ಬಗೆದು ನೋಡಲೇ? ಎಲ್ಲವೇಲವೋ, ಎಲ್ಲಿ ಮರೆಯಾಗಿ ಓದಿಯೋ ಮೋಸಗಾರ? ಹರಿ ಎಂಬ 2 ಅಕ್ಷರಗಳು ನನ್ನ ಹೃದಯವನ್ನು ಗಾರಗಾಸದಂತೆ ಕೊರೆಯುತ್ತಿರುವುದಲ್ಲ. ಏನು ಮಾಡಲಿ, ಏನು ಮಾಡಲಿ? ಹರಿ ಕರಗತ ನೆನಪ, ಕರಗತ ನೆನಪ, ಹರಿ ಕರಗತ ನೆನಪ. ದೊರೆತರೆ ಬಲ್ಲಿಯ ಸರಿ ತೆರೆ ಮೇಲೆ ಬೆಳೆದಿರೆ ನೀರಿ ಸಾರಿ ತೋರಿಸಿ ಬೀಳಿದರೆ ಕರಗತ ನೆನಪ, ಹರಿ ಕರಗತ ನೆನಪ. ನಿಸ್ಸಮಾನನಾದ ನಾನು ತೆಗೆದು ಬಿಗಿದು ಬಿಡುವೆನು. ನಿಸ್ಸಮಾನನಾದ ನಾನು ತೆಗೆದು ಬಿಗಿದು ಬಿಡುವೆನು. ನಿಸ್ಸಮಾನನ ಅದನ್ನು ಪಟ ಪಠ ಹರಿಯ ಗಿರಿಯ ಸರಿಯೇ ಹರಿವರ ಕರೆದಿರುವೆನು. ನಿಸ್ಸಮಾನನ ಅದನ್ನು ಪಟ ಪಠ ನಿಸ್ಸಮಾನನ ಅದನ್ನು ಪಟು ಪಠ. ಕರಹರ ನೆನಪ, ಹರಿ ಕರಗತ ನೆನಪ, ಕರಗತ ನೆನಪ, ಹರಿ ಕರಗತ ನೆನಪ. ಕಾಂತೆ ನಿನ್ನಯ ಮನವು ಮೋಹಿಸೆಯೆಲ್ಲನು ಅಡ್ಡಿ ಮಾಡುವ ವೇಳೆ ನಿನ್ನಿ ಕರಗಳು. ದೇವಿ, ಅಂತ ನಿನ್ನಯ ಮನವು ಹೋಗಿಸೆಲ್ಲನು ಅಡಿ ಮಾಡುವ ವೇಳೆ ನಿನ್ನೆ ಕರಗಳು. ಅಂತ ನಿನ್ನಯ ಮನವು ಹೋಗಿಸೆಲ್ಲನು ಅಡಿ ಮಾಡುವ ವೇಳೆ ನಿನ್ನೆ ಕರಗಳು. ಪ್ರೇಯಸಿ ಬಳಿಗೆ ಬಾರೆ ರೂಪಸಿ ನಾಟಕಲಾದರೆ ನಾಯಕಿಯೇ ಅವ ದೇಶದಳು ನೀನು ಸರಿಯೇ. ನಾಟಕಲಾ
ನಾಯಕಿಯೇ ಅವ ವೇಷದೊಳು ನೀನಿದು ಸರಿಯೇ ಅವ ವೇಷದೊಳು ನೀನಿದು ಸರಿಯೇ ಅವ ವೇಷದೊಳು ನೀನಿದು ಸರಿಯೇ ಪಾಲ್ಗಡಲ್ಲಿ ತೊದಿಸಿ ಬಂದನ ಒಲವಿನ ತಾಯಿಗೆ ಪಾಲ್ಗಡಲ್ಲಿ ತೊದಿಸಿ ಬಂದನ ಒಲವಿನ ತಾಯಿಗೆ ಪ್ರೇಯಸಿ ಬಳಿಗೆ ಬಾರೆ ರೂಪದಿ ದೇವಿ ಹನುಗಾಲವು ನನ್ನೊಡನೆ ಹನುರಾಗದಿಂದ ವರ್ತಿಸುವ ದೇವಿ ಹನುಗಾಲವು ನನ್ನೊಡನೆ ನಿನ್ನ ಮನಕ್ಕೆ ನಾನು ಮನಸೋತಿರುವೆನು. ಸ್ವಾಮಿ ಸದಾಕಾಲವು ಭಕ್ತರ ಬೇಡಿಕೆಯನ್ನು ನೆರವೇರಿಸುತ್ತಾ ಲೋಕದ ರಕ್ಷಕನಾಗಿ ಜಗತ್ತನ್ನು ಕಾಯುವ ಕಾಯಕದಲ್ಲಿ ನಿರತರಾಗಿರುವ ನಿಮಗೆ ಕೊಡಲು ನನ್ನ ಬಳಿಯಲ್ಲಿ ಇರುವುದೊಂದೇ ಅನುರಾಗ ಒಂದೇ ಸ್ವಾಮಿ. ನಿನ್ನ ಪ್ರೀತಿ ನುಡಿಗಳಿಂದ ನನ್ನ ಮನದಲ್ಲಿದ್ದ ಪ್ರೀತಿಯು ದುಪ್ಪಟ್ಟಾಯಿತು. ಆದರೆ ಸ್ವಾಮಿ ಆದರೆ ಎಂಬ ಅರ್ಧೋಕ್ತಿ ಏಕೆ? ನನ್ನಿಂದೇನಾದರೂ ಅಪಚಾರವಾಯಿತೇ? ಅಪಚಾರ ನಿನ್ನಿಂದಲ್ಲ ದೇವಿ. ಓರ್ವ ಮದಮುಖನು ಮದವೇರಿ ವರ್ತಿಸುತ್ತಿರುವನು. ಅವನನ್ನು ಮೃತ್ಯು ಕೂಪಕ್ಕೆ ತಳ್ಳೆದ ಹೊರತು ಈ ಜಗತ್ತಿನಲ್ಲಿ ಶಾಂತಿ ಇರುವುದಿಲ್ಲ. ಅಂಥ ಧುರ್ನೀಚನನ್ನು ನೀವೇ ಸಂಹರಿಸಬೇಕಲ್ಲವೇ? ಅವನ ಅಂತ್ಯಕಾಲ ಇನ್ನೂ ಸಮೀಪಿಸಿಲ್ಲ ದೇವಿ. ಹಾಗೂ ಆ ದುರುಳನು ಅತ್ತಲೇ ಬರುತ್ತಿರುವನು. ಅವನ ದುರ್ನಡತೆಯು ನಿನಗೆ ಪರಿಚಯವಾಗಬೇಕಾದರೆ ನಾವು ಸ್ವಲ್ಪ ಮರೆಯಾಗಿ ನಿಲ್ಲೋಣ. ಅವನ ಅರ್ಥವಿಲ್ಲದ ನುಡಿಗಳನ್ನು ಕೇಳುತ್ತಾ ಅವನ ಮೃತ್ಯುಗೆ ಇಂದಿನಿಂದಲೇ ಮುನ್ನುಡಿಯನ್ನು ಬರೆಯೋಣ. ಹಾಗೆ ಆಗಲಿ ಸ್ವಾಮಿ. ಏ ಹರಿ ಕಪಟಿ ಮಾಯಾವಿ, ಎಲ್ಲಿ ಅಡಗಿ ಕುಳಿತಿರುವೆಯೋ ರಣ ಹೇಳಿ ನನಗೆ ಭಯಪಟ್ಟು ಮರೆಯಾಗಿ ಹೋದೇನು? ಬಾರೋ, ಧೈರ್ಯವಿದ್ದರೆ ಬಾರೋ, ಬಂದು ನನ್ನ ಎದುರಿಗೆ ನಿಲ್ಲೋ. ನಿನ್ನಂತಹ ದುಷ್ಟರ ಕಣ್ಣಿಗೆ ಅವನು ಕಾಣಿಸುವುದಿಲ್ಲ. ಯಾವನು ಆಗಂದವನು? ನಾನು. ನೀನು ಎಲ್ಲೋ ವಿಷ ಜಂತುವಿ ಅಪ್ಪಳಿಸಿಬಿಟ್ಟೇನು? ಉಕ್ಕುತ್ತಿರುವ ಆಕ್ರೋಶದಲ್ಲಿ ನಿನ್ನನ್ನು ಸೀಳಿ ಬಿಡುತ್ತಿದ್ದೆ. ಅರಿಯನ್ನು ಕೊಲ್ಲಲು ಬಂದು ಆವನ್ನು ಕೊಂದನೆಂಬ ಅಪಕೀರ್ತಿ ಬರಬಾರದೆಂದು ಸುಮ್ಮನೆ ಬಿಟ್ಟಿದ್ದೇನೆ. ಆ ನಿನ್ನ ಅಂಜುಮುರುಕನಿಗೆ ಹೇಳು, ಸಾವು ಸಮೀಪಿಸಿತ್ತೆಂದು. ಬಗ್ಗಿಸ ತಲೆಯನ್ನ. ಬಗ್ಗಿಸ ತಲೆಯನ್ನ. ಅಂಜುಮುರುಕ ಹೇಳಿ ಈ ಧೋಗವ ವೀರನ ನೋಡಿ ಪಾಲ್ಗಡಲ ತೊರೆದು ಸತಿಯ ಕರ ಪಿಡಿದು ಎಲ್ಲಿ ಹೋಗಿದೆಯೋ ರಣ ಎಲ್ಲಿ ಮರೆಯಾದೆ ಪದಾಂಗದ ಎಲ್ಲಿ ಮರೆಯಾದೆ ಎಲ್ಲಿ ಮರೆಯಾದೆ ಪದಾಂಗದ ಎಲ್ಲಿ ಮರೆಯಾದೆ ದುರುಳ ಹರಿಯರಿದ ಕರುಳ ಮಗನ ಬಿಡಲು ಶಿವನಾಡೆ ಪದಾಂಗದ ಎಲ್ಲಿ ಮರೆಯಾದೆ ತೆಗೆದು ಬಿಡುವರಿಲ್ಲ ಹುಟ್ಟಿ ಬರುವರನ ಕೋಪದಲ್ಲಿನ ಚೊಟ್ಟ ಬಿಡುವರಿಲ್ಲ ಕರೆಸಿ ನಿನ್ನ ಸೊಟ್ಟ ಮುರಿದು ಹುಟ್ಟು ಬಿಡುವರಿಲ್ಲ ಹುಟ್ಟಿ ಬರುವರನ
ಹತದೃಷ್ಟರೇ, ಅಮರನಾದರೂ ಮರಗಳಂತೆ ಚಲಿಸಲಾರದೆ ನಿಂತಿರುವ ದೇವತೆಗಳೇ, ತೇಜೋಹೀನರಾಗಿ ತಲೆ ತಗ್ಗಿಸಿ ನಿಂತಿರುವ ದಿಕ್ಪಾಲಕರೇ, ಇಂದಿಗೆ ನಿಮ್ಮ ಸ್ವಾತಂತ್ರ್ಯ ಸತ್ತಿತು, ಅಟ್ಟಾಸ ಹಳೀತು, ವೈಭವ ಮುಗಿಯಿತು. ಚಿಂತಿಸಬೇಡಿ. ನಿಮಗ ಲೋಕಲೋಕಗಳನ್ನೆಲ್ಲ ಪಾಲಿಸುವ ಈ ಲೋಕೇಶ್ವರ ನಿಮ್ಮನ್ನು ಅನಾಥರನ್ನಾಗಿ ಮಾಡುವುದಿಲ್ಲ. ನಿಮಗಾಗಿ ಈಗಾಗಲೇ ಹೊಸ ಯೋಜನೆಗಳು ಸಿದ್ಧವಾಗಿವೆ. ಮಹೇಂದ್ರ, ಇನ್ನು ಮುಂದೆ ನೀನು ನಮ್ಮ ಮನೆಯ ಹೋಳಿಗದವನಾಗಿ ಬಂದಿರಬೇಕು. ಅಗ್ನಿ, ನಿನ್ನ ಕೆಲಸ ನಮ್ಮ ಮನೆ ಪಾಕಶಾಲೆಯ ಮೇಲ್ವಿಚಾರಣೆ. ವಾಯು, ನಾವು ಕುಂತಲ್ಲಿ, ಮಲಗಿದಲ್ಲಿ, ಕುಳಿತಲ್ಲಿ ಸುಗಂಧಯುಕ್ತ ತಂಗಾಳಿ ಬೀಸುತ್ತಿರಬೇಕು. ವರುಣ, ಪ್ರಾತಃ ಕಾಲವಾದೊಡನೆ ಬಂದು ನಮ್ಮ ಪಾದ ಪೂಜೆ ಮಾಡಬೇಕು. ಯಮಧರ್ಮ, ಪಾಪ, ನಾನೇ ನಿನಗೆ ಯಮಧರ್ಮನಾಗಿ ಬಂದು ಬಿಟ್ಟಿಲ್ಲವೇ? ಚಿಂತಿಸಬೇಡ. ನಮ್ಮ ಮನೆಯ ಮಹಾದ್ವಾರದ ಕಾವಲು ಕಾಯುವ ಕೆಲಸ ನಿನಗೆ ಮೀಸಲಾಗಿರುವುದು. ಕೋಣದ ಮೇಲೆ ಕುಳಿತ ಕೆಲಸ ಮಾಡು. ನಾರಾಯಣ ನಾರಾಯಣ. ಯಾವನು? ಅಭ್ಯಾಸ ಬಲ. ಯಾರ ಮುಂದೆ ನಿನ್ನ ಅಭ್ಯಾಸ ಬಲ? ಏನಾದರೆ ಲೋಕಕ್ಕೆಲ್ಲ ನಾವೇ ಸಾರ್ವಭೌಮರು. ಅಮೃತವಾಣಿ, ದಿವ್ಯವಾಣಿ. ಓಹೋ, ಇದೇನು ದೇವತೆಗಳೆಲ್ಲ ಇಲ್ಲಿ ಸೋತು ನಮಗೆ ಬಂದಿಗಳಾಗಿದ್ದಾರೆ. ಆಗಬೇಕಾದ್ದೆ. ಆದರೆ ಏನಾದರೆ ಏನೂ ಇಲ್ಲ. ಅಷ್ಟದಿಕ್ಪಾಲಕರನ್ನು ಸೆರೆ ಹಿಡಿದರೆ ಲೋಕಗಳ ಗತಿ ಏನು? ನಾವಿಲ್ಲವೇ? ನೀನಿದ್ದರೇನು ಪ್ರಯೋಜನ ದಾನವೇಂದ್ರ? ಅಂದರೆ ಕಾಲಕ್ಕೆ ಮಳೆ ಕೊಡಲು ಸಾಧ್ಯವೇ? ಗಾಳಿಯಂತೆ ಬೀಸಲು ಸಾಧ್ಯವೇ? ಅಗ್ನಿಯಂತೆ ದಹಿಸಲು ಸಾಧ್ಯವೇ? ನಿಜ. ಇದು ನಮಗೆ ಒಣಿಯಲೇ ಇಲ್ಲವಲ್ಲ. ಈಗೇನು ಮಾಡುವುದು ನಾರದರೆ? ಹೇಗೂ ದಿಕ್ಪಾಲಕರು ದಿಕ್ಕೆಟ್ಟು ಶರಣಾಗತರಾಗಿದ್ದಾರೆ. ಸಾಕು, ಬಿಡುಗಡೆಗೊಳಿಸಿ ಬಿಡು. ನಿನ್ನಾಜ್ಞೆಯಂತೆ ಯಥಾಸ್ಥಾನದಲ್ಲಿದ್ದುಕೊಂಡು ಕೆಲಸ ಮಾಡಿಕೊಂಡಿರಲಿ. ಅದು ಸರಿ. ಸೇನಾಪತಿ, ಇವರುಗಳನ್ನು ಹೊರಗಟ್ಟು. ಏನಾದರೆ ಬಾಯಿಗೆ ಇದರಲ್ಲಿ ನಿನ್ನ ಕುತಂತ್ರವೇನಾದರೂ? ಎಲ್ಲಿಯಾದರೂ ಉಂಟೆ. ಏಕಿರಬಾರದು. ಎಷ್ಟೇ ಆದರೂ ನೀನು ದೇವತಾ ಪಕ್ಷಪಾತಿ ಅಲ್ಲವೇ? ಅದು ಆಗ ಈ ನಾರದ ಯಾರು ಪದವಿಯಲ್ಲಿರುತ್ತಾರೋ ಅವರ ಪಕ್ಷಪಾತಿ. ಭಲೆ, ಅದು ಬದುಕುವರ ಲಕ್ಷಣ. ದೇವತೆಗಳೇ, ಇನ್ನು ಮುಂದೆ ಯಜ್ಞ ಯಾಗಾದಿಗಳ ಅವಿರ್ಭಾಗವಲ್ಲ ನಮಗೆ ಸೇರಬೇಕು. ಓಹೋ, ಆಗಬಹುದು. ಒಪ್ಪಿಕೊಳ್ಳಿ. ಈ ಕ್ಷಣದಿಂದ ನಮ್ಮ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡು ನಮ್ಮ ಆಜ್ಞೆಯನ್ನು ಶಿರಸಾವಹಿಸಬೇಕು. ಓಹೋ, ಆಗಬಹುದು. ಇವರಿಗೆ ನಿಮಗೆ ಎಲ್ಲರೂ ಹೇಳಿ, ಹಿರಣ್ಯ ಕಸ್ಪನ ಲೋಕೇಶ್ವರ ಎಂದು ಕೂಗಿ. ಲೋಕೇಶ್ವರ. ಶ್ರೀಶೇಷ ಶಯನ ನಾರಾಯಣ ಶ್ರೀ
ಸ್ವಾಮಿ, ಇಂದು ನನ್ನ ಮನದಲ್ಲೇಕೋ ಕಳವಳವಾಗುತ್ತಿದೆ. ಎಂದು ನನ್ನ ಮೊಮ್ಮಗನನ್ನು ನೋಡುವೆನು, ಆ ಮಗುವನ್ನು ಮುದ್ದಾಡುವೆನು ಎಂಬ ಬಯಕೆ ಉಂಟಾಗುತ್ತಿರುವುದು ಸ್ವಾಮಿ. ದೇವಿ, ಚಿಂತೆಯಿದೆ ತಕ್ಕೆ ಭ್ರಾಂತಿಯ ಬಿಡೋನೆ ಹಾಸಿ ಹರೆ ನಾಮವನು. ದೇವಿ, ಚಿಂತೆಯಿದೆ ತಕ್ಕೆ ಭ್ರಾಂತಿಯ ಬಿಡೋನೆ ನೆನೆ ಹಾಸಿ ಹರೆ ನಾಮವನು. ಭವ ಬಂಧನಗಳ ಬಾಧೆಯ ತ್ಯಜಿಸೋ. ಭವ ಬಂಧನಗಳ ಬಾಧೆಯ ತ್ಯಜಿಸೋ. ಭವ ಬಂಧನಗಳ ಬಾಧೆಯ ತ್ಯಜಿಸೋ. ಭವ ಬಂಧನಗಳ ಬಾಧೆಯ ತ್ಯಜಿಸೋ. ಸಲ್ಲದು ನಿನಗೆ ಮನದದು ಗುಣವೋ. ಸಲ್ಲದು ನಿನಗೆ ಮನದದು ಗುಣವೋ. ಚಿಂತೆಯಿದೆ ತಗೆ ಭ್ರಾಂತಿಯ ಬೀಳೋನೆ ನೆನೆ ಹಾಸಿ ಹರೆ ನಾಮವನು. ಜನನಕ್ಕೂ ಮುನ್ನ ನಮಗವರಾರು ಲೋಕವೇ ಶೂನ್ಯ ಕೇಳು ಸತಿ. ಜನನಕ್ಕೂ ಮುನ್ನ ನಮಗವರಾರು ಲೋಕವೇ ಶೂನ್ಯ ಕೇಳು ಸತಿ. ಜಗದೊಳು ಎಲ್ಲವೂ ನಶ್ವರ ನೋಡೋ. ಜಗದೊಳು ಎಲ್ಲವೂ ನಶ್ವರ ನೋಡೋ. ಜಗದೊಳು ಎಲ್ಲವೂ ನಶ್ವರ ನೋಡೋ. ಜಗದೊಳು ಎಲ್ಲವೂ ನಶ್ವರ ನೋಡೋ. ಭಜಿಸಿ ದೇವನ ಸುಖಿಯಾಗು ನೀ. ಭಜಿಸಿ ದೇವನ ಸುಖಿಯಾಗು ನೀ. ಚಿಂತೆಯಿದೆ ತಗೆ ಭ್ರಾಂತಿಯ ಬೀಳುವುದು ನೆನೆ ಹಾಸಿ ಹರೆ ನಾಮವನು. ದೇವಿ, ಭವಬಂಧ ಪಾಪವನ್ನು ಕಳೆಯುವ ಆ ನಾರಾಯಣನ ಸ್ಮರಣೆ ಮಾಡು. ವೃತ ಮಮಕಾರವನ್ನು ಮನಸ್ಸಿನಲ್ಲಿ ಅತಿಯಾಗಿ ತಂದುಕೊಂಡು ಇಲ್ಲದ ಅಪಾಯವನ್ನು ತಂದುಕೊಳ್ಳಬೇಡ. ಆ ಪರಮಾತ್ಮನನ್ನು ಸ್ಮರಣೆ ಮಾಡಿ ಧನ್ಯಳಾಗು ದೇವಿ. ಅಮ್ಮ, ತಂದೆ ನಮಸ್ಕಾರ. ಅತ್ತೆ ಮಾವನವರಿಗೆ ನಮಸ್ಕರಿಸುವೆನು. ದಂಪತಿಗಳಿರುವರೆಗೂ ಶುಭವಾಗಲಿ. ನೋಡಿದಿರಾ ನಮ್ಮ ಮೊಮ್ಮಗನನ್ನು, ಎಷ್ಟು ಮುದ್ದಾಗಿರುವನು. ಇವನಿಂದ ನಮ್ಮ ವಂಶವೇ ಉದ್ಧಾರವಾಗುವುದೆಂದು ಹೇಳಿದ್ದಾರೆ ಪೂಜ್ಯ
ಪೂಜ್ಯರಾದ ನಾರದರು. ನಿಜ ದೇವಿ, ಸೂರ್ಯ ಚಂದ್ರನಿರುವವರೆಗೂ ಜಗತ್ತೇ ಕೊಂಡಾಡುವಂತ ಮಹಾಪುರುಷನಾಗುತ್ತಾನೆ ಈ ಪ್ರಹ್ಲಾದ. ಎಷ್ಟೇ ಆಗಲಿ ನಮ್ಮ ಮಗನಲ್ಲವೇ, ತಂದೆಯಂತೆ ಮಗ. ತಂದೆಯ ಸ್ಥಾನದಲ್ಲಿರುವವರೆಲ್ಲರೂ ಜರುಗುವುದೆಲ್ಲ ಅವರವರ ಪುಣ್ಯ ವಿಶೇಷದಂತೆ. ಅದು ನಿಜವೇ. ನಿಮ್ಮ ಹಾಗೆ ನಾನು ಮೂಗು ಹಿಡಿದು ಕುಳಿತುಕೊಂಡಿದ್ದರೆ, ನಿಮ್ಮ ಹಾಗೆ ನಾನು ಆಗಿದ್ದರೆ ಮೂಗು ಹಿಡಿದುಕೊಂಡು ಕುಳಿತುಕೊಳ್ಳಬೇಕಾಗಿತ್ತು. ಏನೋ ನಮ್ಮ ಪೂರ್ವ ಪುಣ್ಯ ವಿಶೇಷ. ಲೋಕಲೋಕಗಳನ್ನೆಲ್ಲ ಅಂಕೆಲಿಟ್ಟುಕೊಂಡು ಅಭಿನವ ಪರಮೇಶ್ವರನಂತೆ ಕಂಗೊಳಿಸುತ್ತಿದ್ದೇವೆ. ಓಹೋ, ಅಭಿನವ ಪರಮೇಶ್ವರ ಹಾಗೆ ಮೂಗು ಹಿಡಿದುಕೊಂಡು ಕುಳಿತಿದ್ದರಿಂದಲೇ ನಿನ್ನಂತಹ ಪರಾಕ್ರಮಶಾಲಿ ಮಗ ಹುಟ್ಟಿದ್ದು. ಓಹೋ, ಇರಬಹುದು. ಅಮ್ಮ, ತಂದೆ, ನೀವೇಕೆ ಆಶ್ರಮದಲ್ಲಿ ವಾಸವಾಗಿರಬೇಕು? ನಮ್ಮ ಅರಮನೆಗೆ ಬಂದು ಈ ನಿಮ್ಮ ಕುಮಾರ ಸಾರ್ವಭೌಮನ ವೈಭವವನ್ನು ನೋಡಿ ಆನಂದ ಪಡಬಾರದೆ? ಕಣ್ಣಾರೆ ಕಾಣುವುದಕ್ಕಿಂತ ಕಿವಿಯಾರೆ ಕೇಳುವುದೇ ಹೆಚ್ಚು ಸಂತೋಷ, ಹೆಚ್ಚು ತೃಪ್ತಿ. ಅಲ್ಪ ತೃಪ್ತಿಗಳು, ಅಲ್ಪ ಸಂತೋಷಗಳು. ಏನಂದೆ? ಅಬ್ಬಬ್ಬಬ್ಬಬ್ಬ, ನಿನಗೆಲ್ಲಮ್ಮ ಹೇಳಿತು. ನಿಮ್ಮ ಪತಿದೇವರ ವಿಷಯದಲ್ಲಿ ನಾನೇನಾದರೂ ಅಂದರೆ ನಿನಗದೆಷ್ಟು ಸುಂದು ಸ್ವಾರ್ಥ. ಮತ್ತೆ ಇರುವುದಿಲ್ಲವೇನು? ಇರಲಿ. ನಾನು ಹೇಳಿದ್ದು ಎಷ್ಟೇ ಆದರೂ ನಿಮ್ಮ ತಂದೆಯವರು ದೇವತಾ ಪಕ್ಷಪಾತಿ ಅಲ್ಲವೇ? ಅದಕ್ಕೆ ಆಗಂದೆ. ಹಿರಣ್ಯ, ಕಣ್ಣುಗಳೆರಡಿದ್ದರೂ ಕಾಣುವ ನೋಟ ಒಂದೇ. ಹಾಗೆ ಮಕ್ಕಳೆಷ್ಟಿದ್ದರೂ ಹೇಗಿದ್ದರೂ ಹೆತ್ತವರ ಪ್ರೀತಿ ಒಂದೇ. ಈ ಸೃಷ್ಟಿ ಆ ಪರಮಾತ್ಮನು ಆಡಿಸುತ್ತಿರುವ ನಾಟಕ. ಈ ಜಗತ್ ಸೃಷ್ಟಿ ಎಂಬ ನಾಟಕದಲ್ಲಿ ಬರತಕ್ಕಂತ ಪಾತ್ರಗಳನ್ನು ವೀಕ್ಷಿಸುವ ಪ್ರೇಕ್ಷಕರು ನಾವು. ಆ ನಿಮ್ಮ ನಾಟಕದಲ್ಲಿ ನಮ್ಮ ಪಾತ್ರಾಭಿನಯ ಹೇಗಿದೆ? ತುಂಬಾ ಸೊಗಸಾಗಿದೆ. ಆ ನಿಮ್ಮ ಮಕ್ಕಳು ದೇವತೆಗಳ ಪಾತ್ರ ಅದೂ ಚೆನ್ನಾಗಿದೆ. ಇದು ಚೆನ್ನಾಗಿದೆ. ಪಾತ್ರಧಾರಿಗಳು ನಾವು, ಪ್ರೇಕ್ಷಕರು ಮತ್ತು ವೀಕ್ಷಕರು ನೀವು. ಈಗ ನೀವು ನಮ್ಮ ಅರಮನೆಗೆ ಬಂದರೆ ಆ ನಿಮ್ಮ ಮಕ್ಕಳು ದೇವತೆಗಳ ಪಾತ್ರವನ್ನು ಚೆನ್ನಾಗಿ ವೀಕ್ಷಿಸಬಹುದು. ಆಗಲಿ ಹಿರಣ್ಯ, ಅವನ ಪ್ರೇರಣೆಯಾದಾಗ ಬಂದೇ ಬರುತ್ತೇವೆ. ಬನ್ನಿ, ನಾವು ನಿಮಗಾಗಿ ಕಾದಿರುತ್ತೇವೆ. ಕಯಾದು. ಹಿರಣ್ಯ ಸ್ವಾಮಿ, ಇವನ ನೀತಿಗಳೇ ವ್ಯತ್ಯಾಸವಾಗಿರುವುದಲ್ಲ? ಹುಟ್ಟಿದ ಮಕ್ಕಳೆಲ್ಲರೂ ಹಾಗೆ ಇರಲು ಸಾಧ್ಯವೇ ದೇವಿ? ಬೆಳೆಯುತ್ತಾ ಶಕ್ತಿ ಬರುತ್ತದೆ. ಶಕ್ತಿ ಬಂದ ಹಾಗೆ ಮಾತು, ನಡತೆ ಎಲ್ಲಾ ವ್ಯತ್ಯಾಸವಾಗುತ್ತವೆ. ಅದರ ಪರಿಣಾಮ? ಅಯ್ಯೋ ಮರುಳೆ, ಇನ್ನು ಮಗನ ಮೇಲಿನ ಮಮಕಾರ ಹೋಗಿಲ್ಲವೇ? ಅದು ಆ ಚಿಂತೆ ಬಿಡು. ಆ ಪರಮಾತ್ಮನನ್ನು ಸ್ಮರಿಸು, ಶಾಂತಿ ಲಭಿಸುತ್ತದೆ. ನಾರಾಯಣ ನಾರಾಯಣ ಹರಿ ನಾರಾಯಣ ನಾಮದಲ್ಲಿ ಜಗವೇ ತುಂಬಿದೆ, ಈ ಜಗವೇ ತುಂಬಿದೆ. ನಾರಾಯಣ ನಾಮದಲ್ಲಿ ಜಗವೇ ತುಂಬಿದೆ, ಈ ಜಗವೇ ತುಂಬಿದೆ. ನಾಮ ನುಡಿವ ಭಕ್ತ ಜನಕ್ಕೆ ಹರಿಯವಲವಿದೆ. ನಾಮ ನುಡಿವ ಭಕ್ತ ಜನಕ್ಕೆ ಹರಿಯವಲವಿದೆ. ನಾರಾಯಣ ನಾಮದಲ್ಲಿ ಜಗವೇ ತುಂಬಿದೆ, ಈ ಜಗವೇ ತುಂಬಿದೆ. ದೇವಿ, ಆದಿ ಅಂತ್ಯನೋ ಅವನು, ತಿಥಿಗ ಮೂಲನೋ. ಆದಿ
ಮುತ್ತು ಬಂಗಾರ ಅಮ್ಮನ ಮಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ. ಅಮ್ಮನ ಮಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ. ಲಾಲಿ ಲಾಲಿ ಸುಕುಮಾರ ಲಾಲಿ ಮುತ್ತು ಬಂಗಾರ ಲಾಲಿ ಲಾಲಿ ಸುಕುಮಾರ ಲಾಲಿ ಮುತ್ತು ಬಂಗಾರ. ಹತ್ತು ಜನ್ಮಗಳ ಪುಣ್ಯದ ಫಲವೋ ಮುತ್ತಂದೆ ಬಂದೆ. ಹತ್ತು ಜನ್ಮಗಳ ಪುಣ್ಯದ ಫಲವೋ ಮುತ್ತಂದೆ ಬಂದೆ. ಹೆತ್ತ ತಾಯಿಗೆ ಎಂದು ಕಾಣದ ನನ್ನ ತಂದೆ. ಹೆತ್ತ ತಾಯಿಗೆ ಎಂದು ಕಾಣದ ನನ್ನ ತಂದೆ. ಆನಂದ ತಂದೆ ಆನಂದ ತಂದೆ. ಲಾಲಿ ಲಾಲಿ ಸುಕುಮಾರ ಲಾಲಿ ಮುತ್ತು ಬಂಗಾರ ಲಾಲಿ ಲಾಲಿ ಸುಕುಮಾರ ಲಾಲಿ ಮುತ್ತು ಬಂಗಾರ. ಮೂರು ಲೋಕವು ನಿನ್ನ ಪಾದಗಳ ಕೆಳಗೆ ಬಿದ್ದಿರೆ. ಆ, ಆ, ಯಕ್ಷರಾಕ್ಷಸ ಕಿನ್ನರರೆಲ್ಲ ಗಡಗಡ ನಡುಗಿದೆ. ಇಂಥ ಅಗ್ನಿ ವಾಯುವರುಣ ನಿನ್ನ ಸೇವೆಯ ಮಾಡಿದೆ. ದರ್ಭದಿಂದ ಧಾನವ ರಾಜ್ಯ ಕಂದ ನೀನಾಳು ಕಂದ ನೀನಾಳು. ಹರನ ಕರುಣೆಯನ್ನು ನಿನ್ನ ರಕ್ಷಿಸಲಿ ಮಗುವೇ. ಹರನ ಕರುಣೆಯನ್ನು ನಿನ್ನ ರಕ್ಷಿಸಲಿ ಮಗುವೇ. ಹರಿಯೇ ವೈರಿ ದಾನವ ಕುಲಕ್ಕೆ ಮರೆಯದಿರುವೆ. ಹರಿಯೇ ವೈರಿ ದಾನವ ಕುಲಕ್ಕೆ ಮರೆಯದಿರು ಶಿಶುವೇ. ಲಾಲಿ ಲಾಲಿ ಸುಕುಮಾರ ಲಾಲಿ ಮುತ್ತು ಬಂಗಾರ ಲಾಲಿ ಲಾಲಿ ಸುಕುಮಾರ ಲಾಲಿ ಮುತ್ತು ಬಂಗಾರ. ಚೆಲ್ಲುವೆ ನೀನು ನನ್ನ ಬಾಳು ಸೌಭಾಗ್ಯದಂತೆ. ಮಾಡದೆ ನಿನ್ನ ಕೈಯಾಗಿದು ಸಂತೋಷ ತಂದೆ. ನಿಮ್ಮ ಪ್ರೇಮದ ನುಡಿಗೆ ಸ್ವಾಮಿ ನೋಲಾಸೋದೆ. ನಿಮ್ಮ ಪ್ರೇಮದ ನುಡಿಗೆ ಸ್ವಾಮಿ ನೋಲಾಸೋದೆ. ನಿಮ್ಮ ಪ್ರೀತಿಯ ಕಾಣಿಕೆ ಕಂಡು ಎಲ್ಲೋ ಬೆರಗಾದೆ. ನಿಮ್ಮ ಪ್ರೀತಿಯ ಕಾಣಿಕೆ ಕಂಡು ಎಲ್ಲೋ ಬೆರಗಾದೆ. ಇಂದು ಬೆರಗಾದೆ ಇಂದು ಬೆರಗಾದೆ. ಬಾರೆ ಬಾರೆ ಸುಕುಮಾರಿ ಬಾರೆ ನನ್ನ ಬಂಗಾರ.